ಫಲಾಂಚನದ ಸಪ್ತೆಡೆಗಳಲ್ಲಿ ಸೆಣಸಾಡಿ ದಿಗ್ವಿಜಯವನ್ನೇ ಧಿಕ್ಕರಿಸಿ ಬೋರ್ಗರುವ ಬಿರುಗಾಳಿಗೆ ಬೆಚ್ಚದೆ ಧರೆಯನ್ನೇ ನಡುಗಿಸಿ ಪ್ರಚಂಡ ಗಂಡುಗಳಿಯಾಗಿ ಪ್ರಜ್ವಲಿಸುತ್ತಾ ಕಲಕಲತ್ತ ಸೋಪಾನಗಳನ್ನೊಡುಗು ಉಳಿ ಕಂಗೊಳಿಸುತ್ತ ಪ್ರತಾಪ ಸಿಂಹ ಜಯಂಕಾರ ಮಾತ್ರದಿಂದಲೇ ಚತುರ್ದಶಕ ಭುವನವನ್ನು ಮೆಟ್ಟಿ ನಿಂತ ಮಹಾವೀರ ಹಸ್ತಿನಾದೀಶ್ವರ ಕುರುಚಕ್ರೇಶ್ವರ ಈ ಪ್ರಚಂಡ ಕೌರವೇಶ್ವರ ಕುರುವಂಶ ಉದ್ಧಾರಕ ನಿಟ್ಟಿಸರು ಬಿಟ್ಟು ದಿಟ್ಟಿಸಿ ನೋಡುವ ಭಾರ್ಗವಿ ವಿಜಯಿ ಕುರುಪಿತಾ ಭೀಷ್ಮರಿಗೆ ನಮೋ ನಮಃ. ಕುರು ಪಾಂಡವರಿಗೆ ವಿದ್ಯೆಯನ್ನು ಕಲಿಸಿ ಕುರುವಂಶವನ್ನೇ ಉನ್ನತಕ್ಕೇರಿಸಿದ ಗುರುದೇವೋತ್ತಮ ದ್ರೋಣಾಚಾರ್ಯರಿಗೆ ನಮೋ ನಮಃ. ಗೋಮಾತೆಯ ಕ್ಷೀರ ಗೋಪಾನಯತಿ ಸಾರ ಯದುಪತಿಯ ಭಕ್ತ ಶಿರೋಮಣಿ ಕುಶಲವೇ? ಬಂಡ ಭೀಮನುಂಡವನ್ನು ಚಂಡಾಡಿ ಅವರ ಗುಂಡಿಯ ಬಿಸಿ ರಕ್ತವನ್ನು ಇರಲು ಸದಾ ಸಿದ್ಧವಾಗಿರುವ ಎನ್ನನುಜ ದುಶ್ಯಾಸನ ಎದುರು ಬಿದ್ದ ಹೆದುರಾಳಿಗ ಕುತ್ತಿಗೆಯನ್ನು ಕಿತ್ತೊಯ್ದು ಸೊಕ್ಕೊಡಗಿಸುವ ಸಿಂಧು ರಾಜ ಅಪೂರ್ವ ಬಿಲ್ಲಾಳು ಕೆಚ್ಚದೆಯ ಕಟ್ಟಾಳು ಈ ಸುಯೋಧನ ಕಣ್ಮಣಿ ಪ್ರಾಣಮಿತ್ರ ಕರ್ಣ ಕುಶಲವೇ? ಬಲ ಬಲ ಮಿತ್ರ ಬಲ. ಅದು ಅಲ್ಲದೆ ನನ್ನ ಸಂಕಲ್ಪ ಸಾಧನೆಗಾಗಿ ಸ್ವಲ್ಪವೂ ಅಜಾಗರೂಕನಾಗದೆ ಹನುಪಮ ರಾಜಭಕ್ತಿ ಅಪ್ರತಿಮ ಶಕ್ತಿ ತೋರಿ ಉಪಯುಕ್ತ ಕಾಲದಲ್ಲಿ ಸೂಕ್ತ ಸಲಹೆಯನ್ನೇ ನೀಡುವ ಮಾರ್ಗದರ್ಶಕ ಮಾವಶ್ಯಕನೇ ಇಂದು ನಿಮ್ಮೆಲ್ಲರನ್ನು ಪಡೆದ ನಾನೇ ಧನ್ಯ, ನಾನೇ ಧನ್ಯ. ಹಸ್ತಿನಾವತಿಯನ್ನು ದೊರೆಕೊಟ್ಟ ಮಾತೆ ಶರಣು ತಾಯಿ ಶರಣು. ಇಂದು ನಿಮ್ಮೆಲ್ಲನ್ನು ಪಡೆದ ನನ್ನ ವೈಭವ, ನಂದ ವೈಭವ, ನಂದ ವೈಭವ. ಪಿತಾಮಹ ಉರುಗಲಾಂಚನನ ಮೆರಗು ಸ್ವರ್ಗಾಸನಕ್ಕೆ ಸರಿಹೋಲುವಂತಿದೆ. ಮಾವ ಹುರುಗಲಾಂಚನನ ಮೆರಗು ಸ್ವರ್ಗಾಸನಕ್ಕೆ ಸರಿಹೋಲುವಂತಿದೆ. ಕುರುಕುಂಬಿಣಿಯ ಕಾರ್ತಸರ ಸಂಪನ್ನ ದೀಪ್ತಿಮಂತ
ಮಣಿಮುಟಮರ್ಧನನಿಗೆ ದುರೋಧನ ನಿಪುಣ ನಿರ್ಜರೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಸ್ಸಾಸನಾದಿಗಳಿರಲು ಹೆಣೆ ಇರನೆಗೆ ಸುರಸುಂದೂತನೆಯ ಗುರುವಂದ್ಯ ವಿನಯ ಪಿತಾಮಹ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದರ. ರಾಜ್ಯಕೋಶಾದಿಗಳನ್ನು ಕಳೆದುಕೊಂಡು ಭಿಕ್ಷಾಟನೆ ಮಾಡುತ್ತಿರುವ ಬಡ ಪಾಂಡವರು ನಾಚಿಕೆಲ್ಲ ಅರ್ಧ ರಾಜ್ಯವನ್ನು ಕೇಳಲು ದೂತನನ್ನು ಆಸ್ಥಾನಕ್ಕೆ ಕಳಿಸುವಂತೆ ನೋಡಿದರ. ಅರಣ್ಯದ ಅನಾಗರಿಕಂತೆ ವಾಸ ಮಾಡಿಕೊಂಡ ಧೈರ್ಯವು ಎಷ್ಟರ ಮಟ್ಟಿಗೆ ಹೆಚ್ಚಿರುವುದು? ದುರ್ಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡದೇ ಹೋದರೆ ಹೋರಾಟ ಸಿದ್ಧವಲ್ಲವೇ ಮಗು? ಏನು ತಾತ ಹೋರಾಟ? ಸೋಟಿರುವರಯ್ಯನ್ ಎನಗೆ ಸರಿ ಸೋಟಿರುವರಪ್ಪೆ, ಸೋಟಿರುವರಯ್ಯನ್ ಎನಗೆ ಸರಿ ಸೋಟಿರುವರಪ್ಪೆ. ಗುರುಕುಲ ಮಾಸನದಿ ಚಲವ ಬಿಡದೆ ಶೌರ್ಯದಿಯೇ ಕಾಯಕದೊರ ಎನಿಸಿ ಬಾಳುತ್ತಿದೆ. ಕುರುಕುಲ ಮಾಸನದಿ ಚಲವ ಬಿಡದೆ ಶೌರ್ಯದಿಯೇ ಕಾಯಕದೊರ ಎನಿಸಿ ಬಾಳುತ್ತಿದೆ. ಸೋಟಿರುವರಯ್ಯನ್ ಎನಗೆ ಸರಿ ಸೋಟಿರುವರಪ್ಪೆ. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೊಲ ನಿಪ್ಪುಗಳ ಒದಿಸದೆ ಬಿಡುವನೆ. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೊಲ ನಿಪ್ಪುಗಳ ಒದಿಸದೆ ಬಿಡುವನೆ. ಈ ಮಾವಸ ಕುನಿಸಲೆಯೇ ನೀಡದಿರುವನೆ. ಬಿತ್ತ ಕರ್ಣ ಶತ್ರುಗಳನ್ನು ಬಿಡುವನೆ. ಈ ಮಾವಸ ಕುನಿಸಲೆಯೇ ನೀಡದಿರುವನೆ. ಬಿತ್ತ ಕರ್ಣ ಶತ್ರುಗಳನ್ನು ಬಿಡುವನೆ. ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೆ. ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೆ. ಈಗಿರುವಲ್ಲಿ ತಾತ ಸೋಟಿರುವರಯ್ಯನ್ ಎನಗೆ ಸರಿ ಸೋಟಿರುವರಪೆ, ಸೋಟಿರುವರಯ್ಯನ್ ಎನಗೆ ಸರಿ ಸೋಟಿರುವರಪೆ. ಗುರುಕುಲ ಮಾಸನದಿ ಚಲವ ಬಿಡದೆ ಸೌರ್ಯದಿಯೇ ಕಾಯಕದೊರೆ ಎನಿಸಿ ಬಾಳುತ್ತಿದೆ. ಕುರುಕುಲ ಮಾಸನದಿ ಚಲವ ಬಿಡದೆ ಸೌರ್ಯದಿಯೇ ಕಾಯಕದೊರೆ ಎನಿಸಿ ಬಾಳುತ್ತಿದೆ. ಸೋಟಿರುವರಯ್ಯನ್ ಎನಗೆ ಸರಿ ಸೋಟಿರುವರಪೆ, ಸೋಟಿರುವರಪೆ. ಸರಿ ಸೋಟಿರುವರಪೆ. ಹೌದಾ? ಈ ಅರಣ್ಯವಾಸಿಗಳ ಮುಂದೆ ಆ ಅರಣ್ಯವಾಸಿಗಳ ಹಾರಾಟವು ಏನೂ ನಡೆಯದು. ಅದು ಅಲ್ಲದೆ ನನ್ನ ಬಳಿ 11 ಅಕ್ಷರಣಿ ಸೈನ್ಯದಲ್ಲಿರುವುದು. ಆಧಾರ ಹಿಡಿದಕ್ಕೆ ಸಿಕ್ಕಿದರೆ ಮದಿಸಿದಾನಿಯ ಕಾಲಕ್ಕೆ ಸಿಕ್ಕ ಬಾಳೆ ಹಣ್ಣಿನಂತೆ ನಜ್ಜುನಿದ್ದಾಗಿ ಹೋಗುವರು. ಸಹೋದರ ಶಾಸನ, ಪಾಂಡವರ ಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನಾರು ಅಮ್ಮ ಅಂಗರಾಜ ಕಣ್ಣಲ್ಲಿರಬೇಕೋ. ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳ ಕಣ್ಣೆದುರಿಗೆ ಬೆಳೆದ ನಾವು ನಮಗೆ ಏತಕ್ಕೆ ಆ ವಿಚಾರ? ಪುರುಷೋತ್ತಮ ಯಾವ ಪುರುಷೋತ್ತಮ? ಅವನ ಯಾರಿಗೆ ಪುರುಷೋತ್ತಮ? ನೆಟ್ಟಿಗೆ ನನ್ನ ಅರಮನೆಗೆ ಬಾರದೆ ತನ್ನ ಹುಟ್ಟುಗಣಕ್ಕನುಸಾರವಾಗಿ ಆ ದಾಸಿ ಪುತ್ರ ಮನೆಗೆ ಹೋದನಂತೆ. ಛೇ, ಹೋಗಲಿ. ಏಕೆ? ಭೀಷ್ಮ ದ್ರೋಣಾದಿಗಳಿಲ್ಲವೇ? ಅವರ ಮನೆಗಾದರೂ ಹೋಗಬಹುದಾಗಿತ್ತು. ಎಷ್ಟೇ ಆಗಲಿ ನಲ್ಲಿಯರನಲ್ಲ, ಮಾತಿನ ಮಲ್ಲ, ತಿಳುವಳಿಕೆ ಮೊದಲೇ ಇಲ್ಲ. ದುರ್ಯೋಧನ
ಪರಮಾತ್ಮನು ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನು ಕೇಳಲು ದೂತನಾಗಿ ಬರುತ್ತಿರುವುದಲ್ಲದೆ ವಿದುರ, ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯ, ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯ ಬರಬೇಕೆಂಬ ವಿಚಾರವನ್ನು ಚಕ್ರವರ್ತಿಯಾದ ನಾನು ನಿನ್ನಲ್ಲಿ ಕೇಳಿ ತಿಳಿದುಕೊಳ್ಬೇಕು. ಸಾಕು, ಬಾಯಿ ಮುಚ್ಚು. ದುರ್ಯೋಧನ, ನೀವು ನ್ಯಾಯವಾದಿನವೋ ಅಥವಾ ಅಪತ್ಯಗೆ ರೋಗಿಗೆ ಅಪತ್ಯಗೆ ಪಥ್ಯವೊಂದು ನಿಮ್ಮ ಬುದ್ಧಿ ವಿಕಲ್ಪವಾಗಿರಿಂದ ಈ ರೀತಿ ಮಾತನಾಡುತ್ತಿರುವೆ. ಎಲ್ಲವೋ ವಿದುರ, ಒದರದಿರಲೋ ವಿದುರ ಸದರದೆ, ದುಡುಕಿ ಒದರದಿರಲೋ ವಿದುರ ಸದರದೆ. ಒದರದಿರಲೋ ವಿದುರ ಸದರದೆ, ದುಡುಕಿ ಒದರದಿರಲೋ ವಿದುರ ಸದರದೆ. ನರಕ ಸಭೆಯಲು ನಿಂತು ಜರಿದು ಈ ಕೌರವನ, ನರವ ಸಭೆಯಲು ನಿಂತು ಜರಿದು ಈ ಕೌರವನ ನುಡುವೆಯಾದೊಡೆ ಹಿರಿದು ಕಲ್ವೈ ಖಡ್ಗದಳು, ನುಡುವೆಯಾದೊಡೆ ಹಿರಿದು ಕಲ್ವೈ ಖಡ್ಗದಳು. ಒದರದಿರಲೋ ವಿದುರ ಸದರದೆ, ದುಡುಕಿ ಒದರದಿರಲೋ ವಿದುರ ಸದರದೆ. ತಬ್ಬಲಿಯ ಮಗ ನೀನು ಪರದೇಶಿ, ಎಬ್ಬುಲಿಯ ಗರ್ಭವನ್ನು ಬೇಸುವ ತೆರೆದೆ. ತಬ್ಬಲಿಯ ಮಗ ನೀನು ಪರದೇಶಿ, ಎಬ್ಬುಲಿಯ ಗರ್ಭವನ್ನು ಬೇಸುವ ತೆರೆದೆ. ಕೊಡುವೈರಿ ಪಾಂಡವರ ಪರವಹಿಸಿ ಚಲದಂಕ ಮಲ್ಲ ಕುರುದರೆ ಧಿಕ್ಕರಿಸಿ. ಕೊಡುವೈರಿ ಪಾಂಡವರ ಪರವಹಿಸಿ ಚಲದಂಕ ಮಲ್ಲ ಕುರುದರೆ ಧಿಕ್ಕರಿಸಿ, ಕುರುದರೆ ಧಿಕ್ಕರಿಸಿ. ಒದರದಿರಲೋ ವಿದುರ ಸದರದೆ, ದುಡುಕಿ ಒದರದಿರಲೋ ವಿದುರ ಸದರದೆ. ನರವ ಸಭೆಯಳು ನಿಂತು ಜರಿದು ಈ ಕೌರವನ, ನರವ ಸಭೆಯಳು ನಿಂತು ಜರಿದು ಈ ಕೌರವನ ನುಡುವೆಯಾದೊಡ ಹಿರಿದು ಕಲ್ವೈ ಖಡ್ಗದೊಡ, ನುಡುವೆಯಾದೊಡ ಹಿರಿದು ಕಲ್ವೈ ಖಡ್ಗದೊಳು. ಒದರದಿರಲೋ ವಿದುರ ಸದರದೆ, ದುಡುಕಿ ಒದರದಿರಲೋ ವಿದುರ ಸದರದೆ. ಒದರದಿರಲೋ ವಿದುರ ಸದರದೆ. ಎಲ್ಲವೋ ವಿದುರ, ಹಿರಿಯನು ಪೂಜ್ಯನು ಎಂದು ಸಾನೆಂದು ಸುಮ್ಮನಿದ್ದ ಮಾತ್ರಕ್ಕೆ ಮಿತಿ ಮೀರಿ ಮಾತನಾಡುತ್ತಿರುವೆಯ ಸಹೋದರ ದುಶ್ಯಾಸನ, ಕೂಡಲೇ ವಿದುರನ್ನು ಸಭೆಯಿಂದ ಆಚೆ ಮಾಡಿಸು. ಇಲೋ ದಾಸಿಪುತ್ರನಿಂದ ನಮ್ಮ ಅಗ್ಗಜನ ಬಾಯಿಗೆ ಬಂದ ನುಡಿದೆ ಆದ್ರೆ ಈಗದಿಂದ ಅಪ್ಪಳಿಸಿ ಬಿಡುವೆನು. ಮೊದಲು ಈ ಸಭೆಯಿಂದ ಆಚೆಗೆ ನಡೆ. ಪಾಪಿಗಳೇ, ಸಭೆಯಿಂದ ಆಚೆ ತಳ್ಳುವ ಸಾಮರ್ಥ್ಯ ಉಂಟಾಯಿತು. ಭೀಮಸೇನನು ದ್ರೌಪದಿಯ ವಶಾಭರಣ ಕಾಲದಲ್ಲಿ ನಿನ್ನ ಪ್ರವಾಸಿ ಕೊಲ್ಲುವುದಾಗಿ ಇಟ್ಟಿದ್ದ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡುವುದು. ಪ್ರಮಾದವಾಯಿತು ಮಿತ್ರ. ಪೂಜ್ಯರಾದ ಇದರನ್ನು ಅಪಶೀಕರಣ ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಯ. ಈ ವೀರರು ನಮ್ಮ ಜೊತೆಯಲ್ಲಿದ್ದರೆ ಈ ಲೋಕದಲ್ಲಿರುವ ವೀರರನ್ನು ಜಯಿಸಬಹುದಾಯ್ತಲ್ಲವೇ? ಕರ್ಣ, ನೀನು ಸಹ ಈ ವಿದುರನ ಗೊಡ್ಡು ಬೆದರಿಕೆ ಬೆರೆಯುವುದೇ? ಆ ವಿದುರನು ಎಂದಾದರೂ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವುದನ್ನು ನೀನು ಎಲ್ಲಾದರೂ ನೋಡಿರುವೆಯಾ ಅಥವಾ ಕೇಳಿರುವೆಯಾ? ಬಿಡೋದರ ಚಿಂತೆಯನ್ನು ಈಗೆಲ್ಲರೂ ಕೇಳಿರಿ. ದೂತನಾಗಿ ಬರ್ತಿರುವ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೇ ಆದರೆ ಕೂಡಲೇ ಸಭೆಯಿಂದ ಆಚೆವರೆಗೆ ಹೋಗಬೇಕಾಗುವುದು. ಎಚ್ಚರ! ಸಹೋದರ ಶಾಸನ, ಎಲ್ಲಿ ಸೈನ್ಯಾಧಿಗಳ ಪಟ್ಟಿಯನ್ನು ಸಿದ್ಧಪಡಿಸಿ ಎಂದೇಳಿರುವೆ, ಸಿದ್ಧವಾಗಿದೆಯೇ? ಹೌದು ಅಣ್ಣ. ಕೊಡೋದನ್ನು ತೆಗೆದುಕೋಣ. ಆ ಕೃಷ್ಣನು ಬಂದಾಗ ನಾನು ಇದನ್ನೇ ಎದು ನೋಡುತ್ತಿರುವೆನು. ತ್ಯಾಗಕ್ಕೆ ಸಿಲುಕದ ಯೋಗ ದೂರಂದರ ಈ ಕುರುಕ್ಷೇತ್ರದ ಸೂತ್ರಧಾರನು ನಾನೇ. ಈ ಕುರುಕ್ಷೇತ್ರದ ಸೂತ್ರಧಾರನು ನಾನೇ.
ವಿಶ್ವದ ಸೂತ್ರಧಾರನು ನಾನೇ ಅಗಣಿತ ಮಹಿಮನು ನಾನೇ ಮಹಾತ್ಮನು ಅಗಣಿತ ಮಹಿಮನು ನಾನೇ ಪರಮಾತ್ಮನು ಧರಿಸಿ ಹೇ ಧರ್ಮ ದೀಕ್ಷೆಯ ಹರಿಸುವೆ ಕರ್ಮ ಸಾಕ್ಷಿಯ ಧರಿಸಿ ಹೇ ಧರ್ಮ ದೀಕ್ಷೆಯ ಯಾಗಕ್ಕೆ ಸಿಲುಕದ ಯೋಗ ದುರಧರ ಯಾಗಕ್ಕೆ ಸಿಲುಕದ ಯೋಗ ದುರಧರ ಯಾಗಕ್ಕೆ ಸಿಲುಕದ ಯೋಗ ದುರಧರ ಲೋಕದ ಹಿತವನು ಬಯಸುವೆನಾ ಲೋಕದ ಹಿತವನು ಬಯಸುವೆನಾ ಧರಿಸಿ ಹೇ ಧರ್ಮ ದೀಕ್ಷೆಯ ಅರಿಸುವೆ ಕರ್ಮ ಸಾಕ್ಷಿಯ ಧರಿಸಿ ಹೇ ಧರ್ಮ ದೀಕ್ಷೆಯ ನಿಮ್ಮೆಲ್ಲರಿಗೂ ಶುಭವಾಗಲಿ. ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿದರು. ಈ ಮದೋನ್ಮತ್ತನಾದ ದುರ್ಯೋಧನನು ತಾನು ರಾಜನೆಂಬ ಗರ್ವದಿಂದ ತಲೆ ಎತ್ತಿಯೂ ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಜಾಗರೂಕರಾಗೂ ಸಿಂಹಾಸನ ಇಳಿದು ಬಂದರೋ ಅಥವಾ ಉರುಳಿ ಬಂದರೋ ಭಾಸವಾಯಿತಲ್ಲ. ಮೇಲೇಳು ಚಕ್ರವರ್ತಿ, ರಾಜಾದಿರಾಜನಾದ ನೀನು ಕೇವಲ ಗೋಪಾಲಕನ ಪದಸ್ಥಳಕ್ಕೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲ ಕೌರವೇಶ್ವರ. ಕೃಷ್ಣ, ನೀನು ಬಂದಿರುವುದು ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವವೋ ಇಲ್ಲವೋ ಎಂಬ ಪರೀಕ್ಷಿಸಿದ ಮಾತ್ರಕ್ಕೆ ನಿನ್ನ ಕಾಲಿಗೆ ಬಿದ್ದೆನೆಂದು ಹೆಮ್ಮೆಗೊಳ್ಳಬೇಡ. ಒಂದು ವೇಳೆ ನಮಸ್ಕರಿಸಿದ್ದೇ ಆದರೂ ಭೂಮಾತೆಗೆಂದು ತಿಳಿ ಬಂದದ್ದಾಯಿತು. ಈ ಪೀಠದಲ್ಲಿ ಕುಳಿತುಕೋ. ಆಗಬಹುದು ಕೌರವೇಶ್ವರ. ಕೃಷ್ಣ, ನಿನಗೆ ನರ್ತನವೆಂದರೆ ಬಲು ಇಷ್ಟವಲ್ಲವೇ? ಇದ್ದರೂ ಇರಬಹುದು. ಹೆದ್ದರೂ ಇರಬಹುದೇನೋ? ಎದ್ದೇ ಇದೆ. ನಿನ್ನ ಮನೆಯ ಗೋಪಿಕಾಷ್ಟರ ನರ್ತನವನ್ನು ನೋಡಿ ನೋಡಿ ಬೇಸತ್ತಿರುವೆ. ಸ್ವಲ್ಪ ಮಟ್ಟಿಗೆ ನನ್ನ ಮನೆಯ ರಾಜ ನರ್ತನವನ್ನು ಕಂಡು ಆನಂದಿಸುವಿಯಂತೆ. ಯಾರಲ್ಲಿ? ಸೋದರ ದುಶ್ಯಾಸನ, ಪ್ರಾರಂಭವಾಗಲಿ ನರ್ತನ. ಯಾರಲ್ಲಿ? ಸಾರಿ, ರಾಜ ನೃತ್ಯದಿಂದ ಕರೆತನ್ನಿ. ಕರುಣಾಳು ಕುರು ಭೂಪ ರಾಜೇಶ್ವರ, ಕರುಣಾಳು ಕುರು ಭೂಪ ರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧಿ, ಕರುಣಾಳು ಕುರು ಭೂಪ ರಾಜೇಶ್ವರ.
ರಿಪು ಭಯಂಕರ ರೂಪ ಮನೋಹರ ವಿದ್ಯೆಯ ಬಲ್ಲ ಕರ್ಣನ ಪರಮಾತ್ಮ ರಿಪು ಭಯಂಕರ ರೂಪ ಮನೋಹರ ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾತ್ಮ ರಿಪು ಭಯಂಕರ ರೂಪ ಮನೋಹರ ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮ ರೂಪ ಭಯಂಕರ ರೂಪ ಮನೋಹರ ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾತ್ಮ ಸೋದರ ಮಾವನ ಹಿತದಿ ಚತುರ ಕೌರವೇಶ್ವರ ಸೋದರ ಮಾವನ ಹಿತದಿ ಚತುರ ಸೋದರ ಪವನ ಹಿತದಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುಮಾರ ಪ್ರೀತಿಯ ಕುಮಾರ ಎಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವಲ್ಲ ಈ ಜಗಮಲ್ಲ ಈ ಜಗಮಲ್ಲ ಕರುಣಾಳು ಗುರುಭೂತ ರಾಜೇಶ್ವರ ವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಗುರುಭೂತ ರಾಜೇಶ್ವರ ನೀಲವರ್ಣಧಾರಿ ಈ ಚೆಲುವ ನೀಲವರ್ಣಧಾರಿ ಈ ಚೆಲುವ ಕೊಳ್ಳನಾದದೆ ಕೊಳ್ಳನಾದದಿ ಜಗದ ಜನರ ಮರುಳುಗೊಳಿಪ ಕೊಳ್ಳನಾದದಿ ಜಗದ ಜನರ ಮರುಳುಗೊಳಿಪ ನಮ್ಮ ಶ್ರೀಹರಿ ಮುರಾರಿ ನರ್ತಕಿಯರೇ ಏನಂದಿರಿ ಹೇಳಿ ಹೇಳಿ ಮತ್ತೊಮ್ಮೆ ಹೇಳಿ ಅಪರಾಧವಾಯಿತು ಕ್ಷಮಿಸಿ ಮಹಾಪ್ರಭು ಕ್ಷಮಿಸಿ ಕೃಷ್ಣ ದುರ್ಯೋಧನ
ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಾಪುರದೊಡೆಯ ಗದಧಾರಿ. ಕೃಷ್ಣನಿಗಿವನು ಕಡುವೈರಿ ನಮ್ಮ ಹಸ್ತಿನಾಪುರದೊಡೆಯ ಗದಧಾರಿ. ಇವನಿಗೆ ಸರಿಸಾಟಿ ಯಾರಲ್ಲ ಈ ಜಗದಿ, ಸರಿಸಾಟಿ ಇವನಿಗೆ ಯಾರಲ್ಲ ಈ ಜಗದಿ, ಸರಿಸಾಟಿ ಇವನಿಗೆ ಯಾರಿಲ್ಲ ಈ ಜಗತಿ. ಛಲದಲ್ಲಿ ಬಲದಲ್ಲಿ ಛಲದಲ್ಲಿ ಬಲದಲ್ಲಿ ಗುರು ಸಾರ್ವಭೌಮ ಕರುಣಾಳು ಗುರು ಭೂಪ ರಾಜೇಶ್ವರ ಕುರುವಂಶ ತಿಲಕನ ಕುಟೇಶ್ವರ ವೀರ ಕರುಣಾಳು ಗುರು ಭೂಪ ರಾಜೇಶ್ವರ ಕರುಣಾಳು ಗುರು ಭೂಪ ರಾಜೇಶ್ವರ ಕರುಣಾಳು ಗುರು ಭೂಪ ರಾಜೇಶ್ವರ ರಾಜೇಶ್ವರ ರಾಜೇಶ್ವರ. ಮುರಾರಿ ಬಂದ ವಿಚಾರವನ್ನು ಸಭೆಗೆ ತಿಳಿಸಬಹುದು. ದುರ್ಯೋಧನ, ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ಅನುಸರಿಸಿ ಕೇಳುವುದಾದರೆ ನಿನಗೊಂದು ಹಿತೋಕ್ತಿಯನ್ನು ಹೇಳಲು ಬಂದಿರುವೆನು. ಕೃಷ್ಣ, ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಬೇರೆ ಏನನ್ನಾದರೂ ಹೇಳಬಹುದು. ದುರ್ಯೋಧನ, ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನು ಏಕೆ ಬರುತ್ತಿದ್ದೆ ಚಕ್ರವರ್ತಿ? ಕೃಷ್ಣ, ಪಾಂಡವರು ಪಗಡೆಯನ್ನಾಡಿ ರಾಜ್ಯ ಸಂಪತ್ತುಗಳನ್ನು ಕಳೆದುಕೊಂಡಾಗಲೇ ರಾಜ್ಯದ ಮೇಲಿದ್ದವರ ಹಕ್ಕು ಬಾಧ್ಯತೆಗಳು ನಷ್ಟವಾದವು. ಪರಮ ಪೂಜ್ಯರಾದ ಆಚಾರ್ಯರೇ, ಗುರು ಹಿರಿಯರೇ, ಕೌರವ ಪಕ್ಷೀಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಪವಿತ್ರವಾದ ಭರತ ಭೂಮಾತೆಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಈ ಮಾತೃಮೂರ್ತಿಯನ್ನು ಇಲ್ಲಿ ತೋರಿಸುವರು? ಇವೆರಡರಲ್ಲಿ ಒಂದು ಪ್ರಶ್ನೆಯು ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರಾದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ ಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರಲ್ಲವೇ? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರತ್ವವನ್ನು ಮರೆಯಲು ಪಾಂಡುನಂದನರು ಈಗಲೂ ಸಿದ್ಧರಾಗಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹದಾನ, ಸರ್ಪಬಂಧ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ, ಇಂತಹ ಮಹಾಪಾಪಗಳನ್ನು ಮನ್ನಿಸಿ ನಿಮ್ಮಲ್ಲಿಂದು ರಾಜಭಿಕ್ಷೆಯನ್ನು ಬೇಡುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥ ಮಾಡದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿರಿ. ಅವರ ಸಂದೇಶದೊಡನೆ ನನ್ನ ಈ ಸಂದೇಶವನ್ನೂ ಸೇರಿಸಿದ್ದೇನೆ. ಮುಂದೆ ವಿಚಾರ ಕರ್ತವ್ಯಗಳನ್ನು ನಿರ್ಣಯಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಪಡೆದಂತ ತಾಯ್ ತಂದೆ ಮನವ ನೋಯಿಸಬೇಡ, ಪಡೆದಂತ ತಾಯ್ ತಂದೆ ಮನವ ನೋಯಿಸಬೇಡ. ಕೊಡುವಾರ್ಧ ಆಜವನು ಕೊಡುವಾರ್ಧ ರಾಜವನು ಅಪಾಂಡು ಸೋತರರಿಗೆ ನೀನೇಕೆ ಕೋಪಿಸುವೆ? ಯಾರೆಂದು ಭಾವಿಸುವೆ? ಶ್ರೀಹರಿಯ ಮಹಿಮೆ ಸುಲಭವೇ ನಿನಗೆ? ಕೌರವ ಪ್ರಿಯ ಪುತ್ರರೇ, ಸಭಾ ಸದರೇ, ಶ್ರೀಕೃಷ್ಣ ಪರಮಾತ್ಮನು ನಿಮ್ಮ ಮುಂದೆ ನಿರೂಪಿಸಿದ ರಾಜ ಕಾರ್ಯದ ಬಗ್ಗೆ ನೀವೆಲ್ಲರೂ ಕೇಳಿದಿರಲ್ಲವೇ? ಅದನ್ನೆಲ್ಲ ಮನ್ನಿಸಿ ಅದರಂತೆ ನಡೆಯುವೆರೆಂದು ನಾನು ನಂಬಿದ್ದೇನೆ. ದುರ್ಯೋಧನ, ನೀವು ಪಾಂಡವರು ಅಣ್ಣ ತಮ್ಮಂದಿರಲ್ಲವೇ? ನಿಮ್ಮಲ್ಲಿ ಈ ಭೇದವೇ? ದುರಾಭಿಮಾನವನ್ನು ಬಿಟ್ಟು ಮೈತ್ರಿ ಭಾವದಿಂದ ಬಾಳುವುದೇ ಮೇಲು. ಇದೇ ನನ್ನ ಅಭಿಮತ ಕುಮಾರ.
ಕೇಡೆನು ಬಯಸುವೆಯ ಕೇಡೆನು ಬಯಸುವೆಯ ಕೇಡನ್ನ ನುಡಿಯ ಕೇಡೆನು ಬಯಸುವೆಯ ಬೇಡವೋ ನಿನಗೆ ಈ ಪರಿಭ್ರಾಂತಿ ಬೇಡವೋ ನಿನಗೆ ಈ ಪರಿಭ್ರಾಂತಿ ಕೌರವ ದ್ರುಪದಿ ತಾಳೆನ ಶಾಂತಿ ಕೌರವ ದ್ರುಪದಿ ತಾಳೆನ ಶಾಂತಿ ಕೇಡೆನು ಬಯಸುವೆಯ ಕೇಳನ್ನ ನುಡಿಯ ಬಯಸುವೆಯ ಮೂಢ ಮತಿಗಳ ಮಾತುಗಳಾಲಿಸಿ ಮೂಢ ಮತಿಗಳ ಮಾತುಗಳಾಲಿಸಿ ವಿವೇಕವಿಲ್ಲದ ಮಾತುಗಳಾಲಿಸಿ ವಿವೇಕವಿಲ್ಲದ ಮಾತುಗಳಾಲಿಸಿ ಸಾಧಿಸಲಾರೆ ಕೀರ್ತಿಯ ನೀನು ಸಾಧಿಸಲಾರೆ ಕೀರ್ತಿಯ ನೀನು ಕೇಡನು ಬಯಸುವೆಯ ಕೇಳನ್ನ ನುಡಿಯ ಕೇಡನು ಬಯಸುವೆಯ ವತ್ಸ ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮರ ಸಂದೇಶವು ಪಿತಾಮಹರ ಉದ್ದೇಶವು ನನ್ನ ಆದೇಶವು ಒಂದೇ ಆಗಿದೆ. ಇನ್ನಾದರೂ ನೀ ಯುದ್ಧದ ಚಿಂತೆಯನ್ನು ಬಿಟ್ಟು ನಿನ್ನ ಜನನಿ ಜನಕರ್ತರಿಗೆ ಸಂತೋಷವನ್ನುಂಟು ಮಾಡು. ದುರ್ಬೋಧನೆಗಳಿಗೆ ಕಿವಿ ಕೊಡಬೇಡ. ಪಾಂಡವರು ನಿನಗೆ ಸಹೋದರರಲ್ಲವೇ? ಅವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಸುಖವಾಗಿ ಬಾಳು. ಇದೇ ನನ್ನ ಅಭಿಮತ. ದುರ್ಯೋಧನ, ಸುಖ ಸಂಪತ್ತು ನೀನೇ ಅನುಭವಿಸು. ಚಿಕ್ಕಪ್ಪ ವಿದುರ ಮಹಾಶಯರು, ನಡೆಯಲಿ ನಡೆಯಲಿ ನಿಮ್ಮ ಅರಣ್ಯರೋಧನವು. ದುರ್ಯೋಧನ, ಈ ಸುಖ ಸಂಪತ್ತು ನೀನೇ ಅನುಭವಿಸು. ಸ್ವಲ್ಪ ಭೂಮಿಯನ್ನು ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ವಿದುರ, ಹೇ ನೀತಿಯನ್ನು ಪಾಂಡವರಿಗೆ ಹೇಗೆ ಹೇಳಬಲ್ಲೆ? ನಿನಗಾಗಲಿ, ಕೃಷ್ಣನಿಗಾಗಲಿ, ಪಿತಾಮಹನಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರವೇ ದೋಷಗಳು ಕಂಡು ಬರುವಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಗಳಾದ ಪಾಂಡವರು ಮಾತ್ರ ನಿರ್ದೋಷಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವುಗಳು ನಿಮ್ಮ ಸ್ವಭಾವಕ್ಕೆ ತಕ್ಕಂತೆ ನುಡಿದರೆ ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ಈ ನಿನ್ನ ಮರಣ ಮಾದಗಳಿಗೆ ಒಡಂಬಡುವ ಬುದ್ಧಿಹೀನನು ಮಾತ್ರ ಈ ಕೆಚ್ಚದೆಯ ಕೌರವನಲ್ಲವೆಂದುತ್ತಿದೆ. ಇದು ಶುದ್ಧ ಕ್ಷತ್ರಿಯನ ರಕ್ತವೇ ವಿನಃ ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ. ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವಿದೆ. ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ಏನೆಂದೇ? ನನ್ನದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶ ದುರಭಿಮಾನವೇ? ಹಾಗಲ್ಲ ಹೇಳುವೆನು ಕೇಳ ಕೃಷ್ಣ. ಭರತ ಕಂಡವ ಜೈಸೆ ಹರುಷಜೆ ಕುರುಕುಲವ ಪರಿಪಾಲಿಸುತ್ತಿರುವ ಎನಗದಾರು ಸಾಟೆ ಭಂಡ ದುಶ್ಯಾಸನ ಭಂಡ ಬೇಮನ ಗುಂಡಿಗೆಯ ಕೇಳಲ್ ಪಂತಗೈದ
ನನುಜನಿಗದಾರು ಸಾಟೆ ಕುಮಾರಸ್ವಾಮಿಯ ಮೆಚ್ಚಿಸೆ ಕುಮಾರಸ್ವಾಮಿಯ ಮೆಚ್ಚಿಸಿ ಕಾಲವಿದವಂ ಧನುವಂ ಪಡೆದ ಈ ನನ್ನ ಮಿತ್ರ ಕರ್ಣನಿಗದಾರು ಸಾಟೆ ಅಸಮ ಬಲಶಾಲಿಗಳು ಅಸಮ ಬಲಶಾಲಿಗಳು ಈ ಭೀಷ್ಮ ದ್ರೋಣಾದಿಗಳು ಸಾಹಸದಿ ಸದೆ ಪಡೆವರು ಮುಕುಟ ಮರ್ದನರೋ ಕೃಷ್ಣ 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 ಈ ಕೆಚ್ಚದೆ ಕೌರವನನ್ನು ಸದಬಡಿಯಬೇಕೆಂದನಲ್ಲ ಹೋ ನಿನ್ನ ಬಂಡ ಭೀಮ ಅದು ದುರಾಗ್ರಹ ಲೋಕೈಕ ವೀರನಾದ ಹೋ ನಿನ್ನ ಮಿತ್ರ ಕರ್ಣನನ್ನು ಉಳಿಸಬೇಕೆಂದನಲ್ಲ ಹೋ ನಿನ್ನ ಮಿತ್ರ ಪಾರ್ಥ ಅದು ಅದು ದುರಾಗ್ರಹ ನಾವೇ ಸಮರ್ಥರು ನಾವೇ ಜಯಶೀಲರೆಂದು ಮಾತು ಮಾತಿಗೂ ಹೆಮ್ಮೆಗೊಳ್ಳುತ್ತಿರುವರಲ್ಲ ಆ ನಿನ್ನ ತುಚ್ಛ ಪಾಂಡವರು ಅದು ಅದು ದುರ್ವಿಮಾನ ಹೆಚ್ಚೇನು ಕೃಷ್ಣ ದುರ್ಯೋಧನ ದುಶ್ಯಾಸನನ್ನು ಸದೆಗಡಿದು ಈ ಭರತಖಂಡದಲ್ಲಿ ತಮ್ಮದೇ ಆದ ಧ್ವಜ ಪತಾಕೆಯನ್ನು ಆರಿಸಬೇಕೆಂಬ ವೀರಾಲೋಚನೆಯನ್ನು ಮಾಡುತ್ತಿರುವರಲ್ಲ ಆ ನಿನ್ನ ಗತಿಗೆಟ್ಟ ಪಾಂಡವರು ಅದು ದುರಾಶಯ ಹೆಚ್ಚೇನು ಕೃಷ್ಣ ನೀವು ಯಾರು ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರವು ಚಲಿಸಲಾಗದು ಸೊಮ್ಮನೆ ಕಂಠ ಶೋಷಣೆಗಳಿಂದ ಪ್ರಯೋಜನಗಳಿಲ್ಲ ಅಣ್ಣನ ಮಾತುಗಳೆಲ್ಲ ನನಗೊಪ್ಪಿದವು ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಜ್ವಾಲೆಯು ಇಂತಹ ಯುದ್ಧ ಬಿರುಮಾತುಗಳಿಂದ ಪ್ರಯೋಜನ ಆಗುವುದಿಲ್ಲ ಕೃಷ್ಣ ಪ್ರಯೋಜನವಾಗುವುದಿಲ್ಲ ಏಟಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ ಏಟಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ ಬೇಡ ಬೇಡ ಬಲು ಬೇಸರವೋ ಬೇಡ ಬೇಡ ಬಲು ಬೇಸರವೋ ಕಾಡ ದೊರೆಯದು ಕಾಡಿಗೋಗಲೇ ನಾಡ ದೊರೆಯದು ಕಾಡಿಗೋಗಲೇ ಸೇರಲಾರದು ರಾಜ್ಯಗಳು ಕಷ್ಟ ಪಾಂಡವರ ಮುಷ್ಟಿಯಿಂದಲೇ ಕಷ್ಟ ಪಾಂಡವರ ಮುಷ್ಟಿಯಿಂದ ಮೆಟ್ಟಿ ಮೆರೆಯುವೆ ದರೆಯೊಳಗೆ ಮೆಟ್ಟಿ ಮೆರೆಯುವೆ ದರೆಯೊಳಗೆ ಮೆಟ್ಟಿ ಮೆರೆಯುವೆ ದರೆಯೊಳಗೆ ಹೆಟ್ಟಿ ಪಾಂಡವರ ಕೂಡಿಕೊಳ್ಳುವುದು ಬೇಡ ಬೇಡ ಬಲು ಬೇಸರವೋ ಬೇಡ ಬೇಡ ಬಲು ಬೇಸರವೋ ಬೇಡ ಬೇಡ ಬಲು ಬೇಸರವೋ ಕೃಷ್ಣ ಒಕ್ಕೆ ಬರುವ ಆಕ್ರೋಶವನ್ನು ಮೆಟ್ಟಿ ಹಿಡಿಯಬಲ್ಲೆ ಎದುರಿಗೆ ಸಿಕ್ಕ ಎದುರಾಳಿಗಳನ್ನು ಸೊಕ್ಕನ್ನಡಗಿಸಬಲ್ಲೆ ಆದರೆ ಇಂತಹ ಮಾತುಗಳನ್ನು ಸಹಿಸಲಾರೆ ಕೃಷ್ಣ ಸಹಿಸಲಾರೆ ದಿಕ್ಕೆಟ್ಟು ದಿಕ್ಕಾಪಾಲಾಗಿರುವ ಆ ನಿನ್ನ ಪಾಂಡು ಸಮೂಹವನ್ನೇ ಕಲಕಿ ಬಿಡಬಲ್ಲ ನಾವೆಂದು ತಿಳಿ ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಈ ನಿನ್ನ ಪುಂಡುತನ ಇಲ್ಲಿಗೆ ಕೊನೆಯದಾಗಲಿ ಹೋಗು ಆ ನಿನ್ನ ಪಾಂಡವರಿಗೆ ಸಮರವೇ ಸಿದ್ಧವೆಂದು ತಿಳಿದು ಬಿಡು ಕೃಷ್ಣ ಕಳೆದಿಡುವೆನು ನಾ
ಪಾಪಿಗಳು ಹಿಡಿಗೆ ಸಿಕ್ಕಲು ಪರಮ ಪಾಪಿಗಳು ಹಿಡಿಗೆ ಸಿಕ್ಕಲು ಪಿಡಿದು ನೇತರೆ ಮೊಡಲನ್ನು ಬಗೆವೆ ಪಿಡಿದು ನೇತರೆ ಮೊಡಲನ್ನು ಬಗೆವೆ ಅಡಿಯೋಳ್ ಮೆಟ್ಟೆ ಪುಡಿ ಪುಡಿಗೊಟ್ಟೆ ಅಡಿಯೋಳ್ ಮೆಟ್ಟೆ ಪುಡಿ ಪುಡಿಗೊಟ್ಟೆ ರಂಡ ಮುಂಡಗಳ ತುಂಡ ನರಿಸುವೆ ರಂಡ ಮುಂಡಗಳ ತುಂಡ ನರಿಸು ಕಳೆದಿಡುವೆ ನಾ ದೊರೋಳರ ಕಳೆದಿಡುವೆನು ನಾ ದೊರೋಳರ ಕಡೆಗಡುವೆನು ನಾ ದೊರೋಳರ ಕೃಷ್ಣ ಕುಲಚರವೆಂಬ ಗದಡಿದ ಪಂಥ ಆ ಬಂಡ ಭೀಮನೊಡನೆ ಭಯದ ಬಿಸಿ ರಕ್ತ ಪಾನ ಮಾಡದಿದ್ದರೆ ನಾನು ಸಿಂಧು ರಾಜನೇ ಅಲ್ಲ. ಬಲ ವೈರಿಗಲ್ಲ ಬಲಿ ಕೊಡದೆ ಬಿಡೆ ಬಲತ್ಕರಿಸಿ ರಣರಂಗದೆ ಬಲ ವೈರಿಗಳ ಬಲಿ ಕೊಡದೆ ಬಿಡೆ ಬಲತ್ಕರಿಸಿ ರಣರಂಗದೆ ಕುಲ ಅದ ಮರ ರಣಗಳು ಹೊರಳಿಸಿ ಕುಲ ಅದ ಮರ ರಣಗಳು ಹೊರಳಿಸಿ ಕಲಂ ಬಿಡದ ನಾ ಸಾಧಿಪೆ ಜಯವ ಚಲಂ ಬಿಡದ ನಾ ಸಾಧಿಪೆ ಜಯ ಪೀಡಿಸಿ ಕಲರ ತಲೆ ಚಂಡಾಡೆ ಪೀಡಿಸಿ ಕಲರ ತಲೆ ಚಂಡಾಡಿ ಸಾರಿ ಮೀರಿ ಹಠ ಮಾಡಿ ಜಯಿಸುವೆ ಬಲ ಸಾರಿ ಮೀರಿ ಹಠ ಮಾಡಿ ಜಯಿಸುವೆ ಬಲ ಬಲ ವೈರಿಗಳ ಬಲ ಬಿಡೆ ಬಲತ್ಕರಿಸಿ ರಣರಂಗದೆ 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 ಕೃಷ್ಣ ಆ ನಿನ್ನ ಬಡ ಪಾಂಡವರಿಗೆ ಸಮರವೇ ಸಿದ್ಧವೆಂದು ತಿಳಿಸಿಬಿಡು. ಹೊರಡು ಹೊರಡು ಕೃಷ್ಣ ಹೊರಡು. ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಆ ನನ್ನ ಪರಮ ವೈರಿಯಾದ ಅರ್ಜುನ ಮೇಲಿನ ಅಗೆಯ ತೀರದ ಹೊರತು ಈ ರಾಧೇನಿಗೆ ಮೃಷ್ಟಾನವು ರಚಿಸುವುದಿಲ್ಲ. ಕರ್ಣ, ನೀನು ಸಹ ಅವರಂತೆ ಮಾತನಾಡುತ್ತಿರುವೆಯಾ? ಕೇವಲ ಅರ್ಜುನನ ಮೇಲಿನ ವೈಯಕ್ತಿಕ ವೈರತ್ವಕ್ಕೆ ಇಡೀ ಕ್ಷತ್ರಿಯ ಕುಲವನ್ನೇ ಬಲಿಕೊಡಲು ಯತ್ನಿಸುವಿಯಾ? ಇದು ನಿನ್ನ ಧರ್ಮವೇ ಕರ್ಣ? ಸಲ್ಲದು ನಿನಗೆ ಮಾಧವನೇ ಸಲ್ಲದು ನಿನಗೆ ಮಾಧವನೇ ಎಲ್ಲ ವಿಷಯವ ಬಲ್ಲವನೇನೋ ಸಲ್ಲದು ನಿನಗೆ ಮಾಧವನೇ ಎಲ್ಲ ವಿಷಯವ ಬಲ್ಲವನೇನು ಸಲ್ಲದು ನಿನಗೆ ಮಾಧವನೇ ಧರ್ಮದುರೀನನು ದುರ್ಯೋಧನನು ಧರ್ಮದುರೀನನು ದುರ್ಯೋಧನನು ಧರ್ಮದಿ ನಡೆಯುವ ಯೋಧ ಪಟರವನು ಧರ್ಮದಿ ನಡೆಯುವ ಯೋಧ ಪಟರವನು ಸಲ್ಲದು ನಿನಗೆ ಮಾಧವನೇ ಎಲ್ಲ ವಿಷಯವ ಬಲ್ಲವನೇನೋ ಸಲ್ಲದು ನಿನಗೆ ಮಾಧವನೇ ನ್ಯಾಯವಿಲ್ಲದೆ ರಾಜವ ಕಬಳಿಸೋ ನ್ಯಾಯವಿಲ್ಲದೆ
ರಾಜ್ಯವ ಕಬಳಿಸೋ ಕಪಟ ನಾಟಕ ಸೂತ್ರಧಾರಿ. ಕಪಟ ನಾಟಕ ಸೂತ್ರಧಾರಿ ಆಟವಂತರು ನಾವು ಹಿತವಿದು ಕೇಳೈ. ಆಟವಂತರು ನಾವು ಹಿತವಿದು ಕೇಳೈ. ಪಾಲ್ಚಪಾತವ ಎಸಗದೆ ಬಾಳೈ. ಪಾಲ್ಚಪಾತವ ಎಸಗದೆ ಬಾಳೈ. ಸಲ್ಲದು ನಿನಗೆ ಮಾಧವನೇ ಎಲ್ಲ ವಿಷಯವ ಬಲ್ಲವನೇನು. ಸಲ್ಲದು ನಿನಗೆ ಮಾಧವನೇ ಮಾಧವನೇ. ವಾಸುದೇವ, ನಿನ್ನ ಪ್ರಾಣ ಮಿತ್ರ ಅರ್ಜುನನ ಮೇಲಿನ ಪಕ್ಷಪಾತ ಬಂದಿಯಾಗಿ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಾ? ನಾನು ನನ್ನ ತನುಮನಗಳನ್ನು ನನ್ನ ಮಿತ್ರನಿಗಾಗಿ ಅರ್ಪಿಸುತ್ತೇನೆ. ಈ ನಿನ್ನ ಧರ್ಮಕ್ಕಿಂತ ನನ್ನ ಧರ್ಮವೇ ಎಷ್ಟೋ ಮೇಲು. ಈ ನಿನ್ನ ಕೃತ್ರಿಮ ಸೌಂದರ್ಯಕ್ಕೆ ನಾವು ಯಾರೂ ಒಪ್ಪುವುದಿಲ್ಲ. ಭಲೆ ಭಲೆ ಅಂಗಾರಿಪ್ಪ, ನಿನ್ನ ದರ್ಪದ ನುಡಿಗಳಿಂದ ಮಾಧವಾಗ್ನೆ ಗಂಟಲು ಬಿಗಿದಂತಾಯಿತು. ಓಹೋ, ಮೇರೆ ಮೀರಿತು. ಮಧೋನ್ಮತ್ತರಾದ ಇವರೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳುತ್ತೇನೆ, ಕೇಳು ಕೌರವೇಶ್ವರ. ಕರೆಸಿಗನಿ ಅನುಜಾತರ, ಕರೆಸಿಗನಿ ಅನುಜಾತರ, ದರೆಯನ್ನಿಟ್ಟು ಖ್ಯಾತಿ ಪಡೆ ಸುಖಿಯಾಗುವೀರ. ದರೆಯನ್ನಿಟ್ಟು ಖ್ಯಾತಿ ಪಡೆ ಸುಖಿಯಾಗುವೀರ. ವೈರವನ್ನೇ ನೀಡಿ ಸೈರಣೆಯ ತಾಳೈ. ವೈರವನ್ನೇ ನೀಡಿ ಸೈರಣೆಯ ತಾಳೈ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ ಪೊರೆಯೋ ದರೆಯ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ ಪೊರೆಯೋ ದರೆಯ. ಭಾರತ ಭೂಮಿ ಸಜೈಸಿ ದುರಾತ, ಸಮಾನ ಶೌರ್ಯ ಸಾಧನೆ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಸಜೈಸಿ ದುರಾತ, ದೈಸಿ ದುರಾತ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರು ಬಂಧು ಬಾಂಧವರೊಮ್ಮೆ ದೃಷ್ಟಿಸಿ ನೋಡು. ಕೇವಲ ನಿನ್ನೊಬ್ಬನ ಸಲುವಾಗಿ ಇಡೀ ಕ್ಷತ್ರಿಯ ಕುಲವನ್ನೇ ಬಲಿಕೊಡಲು ಯತ್ನಿಸುವೆಯಾ? ಪಾಂಡವರಿಗೆ ರಾಜ್ಯದ ಮೇಲನ್ನು ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು. ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿ, ನಿಮ್ಮಗಳ ಸಲುವಾಗಿ ಮುಂದೊದಗುವ ಭೀಕರ ಯುದ್ಧದಲ್ಲಿ ಮಾನವ ಪ್ರಜಾಕೋಟಿಯನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿಂದು ರಾಜಭಿಕ್ಷೆಯನ್ನು ಬೇಡುತ್ತಿದ್ದೇನೆ. ಭಿಕ್ಷೆಯನ್ನು ಪ್ರದಾನ ಮಾಡು ಕೌರವೇಶ್ವರ. ನಿನ್ನೆಲ್ಲಾ ಅಪರಾಧಗಳನ್ನು ಮನ್ನಿಸುವೆನು. ಕೃಷ್ಣ, ಇದರಲ್ಲಿ ನನ್ನ ಅಪರಾಧವೇನಿದೆ ಯದುರಾಜ? ಪಾಂಡವರು ಪಗಡೆಯನ್ನಾಡೆ ಸಕಲ ಸಂಪತ್ತನ್ನು ಕಳೆದುಕೊಂಡದ್ದು ನನ್ನ ತಪ್ಪೇ. ಸತ್ಯವಾಕ್ಯ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸವನ್ನು ಮಾಡಿದ್ದು ಅಧರ್ಮದ ಕಾರ್ಯವು. ಪಾಂಡವರು ವರುಷ ಪ್ರಧಾನರೆಂದರುಹುವೆಯ ಕೃಷ್ಣ. ಹಾ ರೋಷರಹಿತ ಪಾಂಡವರನ್ನು ಕೃಷ್ಣ. ಪುರುಷ ಪ್ರಧಾನರೆಂದರುಹುವೆಯ ಕೃಷ್ಣ. ಹಾ ರೋಷರಹಿತ ಪಾಂಡವರನ್ನು ಭರತ ಕಂಡವನಾಳ್ವ ಕಂಡು ಗಲಿಗಳವರಾಗಿದ್ದೊಡೆ. ಆ ಕಂಡ
ಕೆಂಡದೆಯ ಗುಂಡಿಗೆ ಉಳ್ಳವರೇ ಆಗಿದ್ದೊಳೆ ಕೆಂಡದೆಯ ವಸ್ತ್ರಾಭರಣವ ಖಂಡಿಸೇ ಕೆಂಡದೆಯ ವಸ್ತ್ರಾಭರಣವ ಖಂಡಿಸೇ ಕೆಂಡಮಂಡಲವ ತೋರೆ ಪ್ರಚಂಡತ್ವವ ಮೆರೆಯದೆ ಷಂಡರನ್ವಯ ಸಭೆಯೋ ಸೋತು ತಲೆ ಬಗ್ಗಿಸಿ ಕುಳಿತ ಲಜ್ಜಹೀನರು ತೋದಂಡರ ಪೇಳ್ ಮಾಧವ ಮಾಧವ ಕೃಷ್ಣ ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮಬೀರುಗಳಾದ ಅವರುಗಳ ಕೈಯಲ್ಲಿ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಭಾರವು ನನ್ನಿಂದಾಗದು ಕೃಷ್ಣ, ನನ್ನಿಂದಾಗದು. ಯುದ್ಧದ ಭಯವನ್ನು ತೋರುವೆಯ ಜನಾರ್ದನ. ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಈ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾಗದು. ಸುಮ್ಮನೆ ಕಂಠ ಶೋಷಣೆಗಳಿಂದ ಪ್ರಯೋಜನಗಳಿಲ್ಲ. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಖಂಡಿತವಾಗಿಯೂ ನೀನು ಅದನ್ನೇ ಹೊಂದುವೆ. ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳು ಎಂದು ಕೇಳುವೆಯಾ? ಹಿಂದೆ ರಾಜಸೂಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ನೀಚ ಶಕುನಿಯ ಸಲಹೆಯಂತೆ ಧರ್ಮರಾಯನನ್ನು ಕಪಟದ್ಯೂತಕ್ಕೆ ಎಳೆತಂದನ್ನು ಮರೆತೆಯ? ವಾರಣಾವತಾರದ ಅರಗಿನ ಮನೆ, ಏಕಚಕ್ರನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಶನ, ಸರ್ಪಬಂಧ ಇನ್ನು ಮುಂತಾದ ಅನ್ಯಾಯ ಆಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸದು. ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿ, ಕಟ್ಟ ಕಡೆದಾಯಿ ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದ ಈ ಕೆಟ್ಟ ಜನಂಕಮಲ್ಲನನ್ನು ಕಂಡಿಗೆಡಕ್ಕೆ ಕೇಕೆಯಾಗಿ ನಕ್ಕಳಲ್ಲ. ಆ ನಿನ್ನ ಪಾಂಡವರ ಸತಿ ಪೋಚ್ಚಾಲೆ ಅಂದೇ ತೊಟ್ಟನೆ ಕೃಷ್ಣ ಏ ಛಲವನ್ನು ಭೂತ ಪ್ರೇತ ಪಿಶಾಚಿಗಳೇನಾದ ಭೂತನಾಥೇಶ್ವರನೇ ಕಾಕಿರಿದು ಕದನಕ್ಕೆ ನಿಂತಂತೆಯೇ ಕೈವಂಶದಲ್ಲೂ ದ್ವೇಷಿದ ಈ ನನ್ನ ಕುರುರತ್ನ ಸಿಂಹಾಸನವು ರಕ್ತದ ಮಳವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಛಲವನ್ನು ಬಿಡೆ, ಏ ನೆಲವನ್ನು ಕೊಡೆ. ಚಟ್ಟರು ಸರಿಯ ಎದೆಗೆಡದೆ ಬಿಟ್ಟು ಕೊಡನ ಕುರುಬು ಬೆಯನ. ಚಟ್ಟರು ಸರಿಯ ಎದೆಗೆಡದೆ ಬಿಟ್ಟು ಕೊಡನ ಕುರುಬು ಬೆಯನು. ಅಟ್ಟಹಾಸದಿಂದ ಭುಜವ ದಾಟೆ ಮೆಟ್ಟಿ ಮೆರವೆಯ ವೈರಿ ಕುಲವ. ಅಟ್ಟಹಾಸದಿಂದ ಭುಜವ ದಾಟೆ ಮೆಟ್ಟಿ ಮೆರವೆಯ ವೈರಿ ಕುಲವ. ಕಡ್ಡೆಯ ನಿರ್ಧಾರ ಪೇಳ್ವೆ ಚಡಮದಿ ಪಾಂಡವರೊಡೆಯನಿಗೆ. ಕಡೆಯ ನಿರ್ಧಾರ ಪೇಳ್ವೆ ಗುರು ಬಲರಾಮನ ಬೆಂಬಲವಿರಲು ಛಲವನ್ನು ಬಿಡದೆ ನೆಲವನ್ನು ಕೊಡದ. ಗುರು ಬಲರಾಮನ ಬೆಂಬಲವಿರಲು ಛಲವನ್ನು ಬಿಡದೆ ನೆಲವನ್ನು ಕೊಡನು. ಆಕಾಶ ಭೂಮಂಡಲವೇ ಬಿರುಗಲೆ ದುರ್ಯೋಧನ. ಆಕಾಶ ಭೂಮಂಡಲವೇ ಮಾರ್ಗರದ ಮಹಾವೀರ್ಯ. ರಾಜ್ಯವನ್ನು ಬಯಸುವವರ ಎಂದೋ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ. ರಾಜ್ಯವನ್ನು ಬಯಸುವವರು ಎಂದೋ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ. ಕಡೆಯ ನಿರ್ಧಾರ ಬೇಡ ಚಡಮದಿ ಪಾಂಡವರೊಡನೆ. ಕಡೆಯ ನಿರ್ಧಾರ ಬೇಡ. ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಗದೆ. ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಗದೆ. ಬಂದದವರಿಗೆ ಅನುಸರಿಸಿ ಗಮಿಸಲೇ ಸಜ್ಜಾಗಿರುವೆ.
ಅಲ್ಲವೇ ಮಾಧವ? ಅಲ್ಲವೇ? ಹಾಗಾದರೆ ಸಂತಾನಕ್ಕೆಂದು ಬಂದ ಹೃದಯ ಸಭೆಯನ್ನು ಸತ್ಕರಿಸಲಿರುವವು. ಸಂತಾನಕ್ಕೆಂದು ಬಂದ ಹೃದಯ ಸಭೆಯನ್ನು ಸತ್ಕರಿಸಲಿರುವವು. ಕಡೆಯನಿದ್ದಾರ ಬೇಡ್ವೆ ಚಳಮದಿ ಪಾಂಡವರೊಳಗೆಯೇ. ಕಡೆಯನಿದ್ದಾರ ಬೇಡ್ವೆ, ಕಡೆಯನಿದ್ದಾರ ಬೇಡ್ವೆ, ಕಡೆಯನಿದ್ದಾರ ಬೇಡ್ವೆ. ಕೃಷ್ಣ ಪಣತಟ್ಟು ಮಾಡುವೆನು ಯುದ್ಧ. ಕಡ ಕಾಡೆ ಸತ್ತರೆ ಸಾಯುಜ್ಯ, ಬದುಕಿದರೆ ಈ ಅಖಂಡ ಸಾಮ್ರಾಜ್ಯ, ಅಖಂಡ ಸಾಮ್ರಾಜ್ಯ, ಅಖಂಡ ಸಾಮ್ರಾಜ್ಯ. ಹೋಗು ಹೋಗು, ಆ ನಿನ್ನ ಬಡ ಪಾಂಡವರಿಗೆ ಯುದ್ಧಕ್ಕೆ ತಕ್ಕ ಸಲಕರಣೆಗಳನ್ನು ಮಾಡಿಕೊಳ್ಳುವಂತೆ ತಿಳಿಸಿಬಿಡು. ಹೊರಡು ಕೃಷ್ಣ, ಹೊರಡು. ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿ ಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ? ಇದು ವಂಶ ಕಳಂಕ ಸ್ವರೂಪ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಅಂದನಾಗದೆ ಮುಂದಾಲೋಚಿಪುದು ಅಂದನಾಗದೆ ಮುಂದಾಲೋಚಿಪುದು ಚಿತ, ಸಂಧಿಗಾಗಿ ಬಂದವನನು ಹಿಡಿದುದನುಚಿತ. ಸಂಧಿಗಾಗಿ ಬಂದವನನು ಹಿಡಿದುದನುಚಿತ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಪದೇ ಪದೇ ಅದೇ ವಿಷಯ ಒದರದಿರ ಮಾಧವ. ಪದೇ ಪದೇ ಅದೇ ವಿಷಯ ಒದರದಿಲ್ಲ ಮಾಧವ. ಪಣತು ನೊಡೆಗಳೇ ರಕ್ತದ ಗಣ ಕಳವು ಕುದಿದು, ಪಣತು ನೊಡೆಗಳೇ ರಕ್ತದ ಗಣ ಕಳವು ಕುದಿದು, ಮಣದೊಳವರನು ಪದದಲ ಮಣ ತೊಟ್ಟು ಕೆರಳಿದ ಕೇಸರಿಯ ಗಣಕ್ಕೆ ಪದೇ ಪದೇ ಅದೇ ವಿಷಯ ಒದರದಿರ ಮಾಧವ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ರಣದೊಳು ನಿನ್ನ ಸೊಕ್ಕಳಗಿಸುವ ಮಹಾಬಲಾಢ್ಯರುಗಳಿಗರೈ. ರಣದೊಳು ನಿನ್ನ ಸೊಕ್ಕಳಗಿಸುವ ಮಹಾಬಲಾಢ್ಯರುಗಳಿಗರೈ. ಅವರ ಆಕ್ರೋಶವ ಶಮನಗೊಳಿಸಲು, ಅವರ ಆಕ್ರೋಶವ ಶಮನಗೊಳಿಸಲು ನಿನಗೆ ನೀಡಿಯನು ಸಂಧಿಸುಯೋಗವ. ನಿನಗೆ ನೀಡಿಯನು ಸಂಧಿಸುಯೋಗವ. ಉಲ್ಲಾಸ ಪಡು ನೀ ಎಲ್ಲಿಸೋ ಮುಕುಂದನೆನ್ನು ಬಡಕದ ನುಡಿಗಳ, ಎಲ್ಲಿಸೋ ಮುಕುಂದನೆನ್ನು ಬಡಕದ ನುಡಿಗಳ. ಕೆರಳಿಗೆ ಕೌರವನ ಕೋಶಾಗ್ನಿಯ, ಕೆರಳಿಗೆ ಕೌರವನ ಕೋಶಾಗ್ನಿಯ. ಸಲ್ಲದ ಮಾತುಗಳಾಡಿ ಸಲ್ಲದಗಿಸಿಕೊಳ್ಳಬೇಡ. ಯಾರಿಕನ ಯಾರಿಕನ ಯಾರಿಕನೋ ಈ ಛಲದಂಕ ಮಲ್ಲನೊಡನೆ ಓಲಾಡಿ ಗೆಲ್ಲುವವರು. ಪುರುಷೋತ್ತಮನೋಳ್ ದುರಹಂಕಾರವ ತೋರಿದೆಯಾದೊಡೆ ಕೃಷ್ಣ. ಪುರುಷೋತ್ತಮನೋಳ್ ದುರಹಂಕಾರವ ತೋರಿದೆಯಾದೊಡೆ ಹರುಷದಿಂದ ಹೊಳೆವ ಕುರು ಸಿಂಹಾಸನ. ಕೃಷ್ಣ ಹರುಷದಿಂದ ಹೊಳೆವ ಕುರು ಸಿಂಹಾಸನ. ಕ್ಷಣಧೋಳ್ ಅತಪತನ ಅಗ್ನಿವನನು ಈ ಸಮಯ ಅಗ್ನಿಪುದನುಚಿತ. ಅಗ್ನಿವನನು ಈ ಸಮಯ ಅಗ್ನಿಪುದನುಚಿತ. ಸಮಯ ವ್ಯರ್ಥಗೊಳಿಸದೆ ಆವರಿಸಿ ಕೃಷ್ಣನ. ಸಮಯ ವ್ಯರ್ಥಗೊಳಿಸದೆ ಆವರಿಸರೆ ಕೃಷ್ಣನ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ.
ದುರ್ಯೋಧನ, ಈ ನಿಮ್ಮ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಧರಿಸಬೇಕು. ಯಾರು ನಿರ್ಣಯಿಸಬೇಕಾಗಿಲ್ಲ, ನಾನು ಆಗ ನಿರ್ಣಯಿಸಿ ಮುಖ್ಯ ಸಲಹೆಯನ್ನೇ ಇಟ್ಟಿರುವೆನು. ಯಾರಿಗೋ? ಮತ್ತಾರಿಗೆ? ಸಾರ್ವಭೌಮರಿಗೆ. ಏನೆಂದು? ಅದನ್ನ ಮುಂದ ಬಾಯಿಂದ ಕೇಳೋ ಬದಲು ಸಾರ್ವಭೌಮ ಶಕುನಿ ಮಾವನವರು ನನಗಾಗಲೇ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡುವಂತೆ ಸಲಹೆಯನ್ನಿತ್ತಿರುವರು. ಓಹೋ, ಮಾವ ಶಕುನಿಯವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿಯೇ ಇರುತ್ತದೆ. ಹೌದೌದು, ನಿನ್ನ ಅದ್ಭುತವಾದ ರಾಯಭಾರಕ್ಕೆ ಅದ್ಭುತವಾದ ಸತ್ಕಾರವೇ ಅದು. ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅತ್ಯದ್ಭುತಕಾರನಾಗೇ ಸ್ವೀಕರಿಸುವೆನು. ಸಹೋದರ ದುಶ್ಯಾಸನ, ಸೈಂಧವ, ಬಂಧಿಸಿರೆ ಕೃಷ್ಣನನ್ನು. ಯಾರನ್ನು ಬಂಧಿಸುವಿರೋ? ಮಂದಮತಿಗಳಿರ. ನಿನ್ನ ಅಂಗಾಂಗಗಳನ್ನು ಬಂಧಿಸುವೆವು. ಉರಿ ಬಿಸಿಲಿನ ತಾಪಕ್ಕೆ ಶರನದಿಯು ಬತ್ತುವುದೇ. ಉರಿ ಬಿಸಿಲಿನ ತಾಪಕ್ಕೆ ಶರನದಿಯು ಬತ್ತುವುದೇ. ನರಿಮಾಳ್ಪ ಗರ್ಜನೆಗೆ ಕೇಸರಿಯು ಅಂಜುವುದೇ. ನಾನ್ ಧರಿಸಿರುವ ಈ ಚಕ್ರವೊಂಬಿಡೆ. ಧರಿಸಿರುವ ಈ ಚಕ್ರವೊಂದಿದೆ. ನಿನ್ನಂತ ಶತಕೋಟಿ ದುರ್ಯೋಧನರು ಈ ಧರೆಗುರುಳುವರು ಮರುಳೇ. ಮರುಳೇ ಮರುಳೇ. ಯಾರನ್ನು ಬಂಧಿಸಿದರೂ ಮನ್ನಮತಿಗಳಿರ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಬಿರುಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಬಂಧಿಸಲು ಯತ್ನಿಸುವಿರ. ವ್ಯರ್ಥ, ಅದು ಸದಾ ವ್ಯರ್ಥ. ಈಗ ಬಂಧಿಸಿರಿ ನನ್ನನ್ನು. ಜಾಗರೂಕರಾಗು ನನ್ನ ಯೋಗಮಾಯೆ. ಸಹೋದರ ದುಶ್ಯಾಸನ, ಖಡ್ಗಗಳನ್ನು ಹೊರಗೆಳೆದು ಎಲ್ಲಾ ಕಡೆಯಲ್ಲಿ ಯೋಜನೆ ಬಿದ್ದು ಮಾಯೆ! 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 ಮಾಯೆ!